हिंदू पद बे विवादित विचार संबंधी समावेश नाले हरीबिट्दारे हिंदू मुखंड ऐन अवरदू कूड़ा विवाद बेळगावी तालूकिन कडूली ग्रामदल्लि नडेदंत समावेशदल्लि हिंदू मुखंड इदारल्वा धनंजय भाई देसाई परोक्षवागि सती जारकिहोळि अवरन्न निंदिसि भाषण माडिदारे अश्लीलवागि अवरन्न निंदिसिदारे हागाद्रे एनु हेळिद्दारे नालिगे हरिबिट्टिद्दारे कर्नाटकदल्लि ओर्वन तायिय पति अश्लील इद्दाने हीगागि आ तायिय पति हुडुकाडोके बंदिरुवे नोडि मातु विधानसभेय फारम मेले हिंदू अंत बरितारे बळिक तावु हुट्टि बंदंत ताये गर्भवन्ने अश्लील अंतारे ईत सनिलियोन मगनिद्दाना अथवा बेरेवर मगनिद्दाना इंथ पार्न स्टार गळु एल्लिंद बर्तारे अंत हेळिकेन कोट्टिद्दारे इंथवरन्न विधानसभेगे कळिसि नम्म समाज नाचिके आगुत्ते अश्लील धर्मदल्ले हुट्टिदे अंत हेळि अवरिगे कनिस्ता इदे नोडि इदु अवहेळनकारियादंत हेळिके सनिलियोन गे होलिसिदारे अवर तायियन्न ಬೆಳಗಾವಿ ತಾಲೂಕಿನ ಕಡಲೂರು ಗ್ರಾಮದಲ್ಲಿ ನಡೆದಂತ ಸಮಾವೇಶದಲ್ಲಿ ಹಿಂದೂ ಮುಖಂಡ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಧನಂಜಯ ಭಾಯಿ ದೇಸಾಯಿ ಕಿ ಕರ್ನಾಟಕ ಮಧ್ಯೆ ಏಕಾಚಾ ಐಚಾ ನವರ ಅಶ್ಲೀಲ ಇದೆ ಮನು ತೇಜ ಐಚಾ ನವರ ಶೋಧಲ ಅಲ್ಲ ಕಿ ಅಸ ಕುಚ್ಚ ಕೂಳೆ कि विधानसभेच्या फॉर्म मध्ये हिंदू लिहितात आणि नंतर तळवे चाटण्याच्या नादामध्ये आपल्या आईच्या गर्भालाच अश्लील म्हणतात ही औलाद सनी लिओनीची आहे का अजून कोणाची आहे हे असे पॉर्न स्टार येतात कुठून आणि आपण यांना विधानसभेत पाठवून आपल्या समाजाची नाचक्की करतो कशी काय आज आपण सर्वांनी ही रात्र आहे मार्गशीर्ष महिना आहे मासोहम मार्गशीर्षो आज आपण सर्व देव देश धर्म मानणारे आईच्या गर्भाशी आणि वडिलांच्या रक्ताशी एकनिष्ठ असणारे पितृदेवतांच्या पावित्र्याशी एकनिष्ठ असणारे भूमीच्या ऋणांशी एकनिष्ठ असणारे पंचमहाभूतांची पूजा करणारे परतत्व परमेश्वराला अनुसंधान साधून साधना काय असते त्याची प्रचिती देणारा हा भारतीय तत्वज्ञानाचा हिंदू सनातन वैदिक धर्म आहे त्याचे आपण सगळे पायी बसलेलो आहोत यापुढे असे संकल्प करा जो हिंदू हित की बात करेगा वही देश पे राज करेगा हिंदूंच्या हिताच्या पलीकडे काही चालणार नाही हिंदूंचं हित बघणाराच पंतप्रधान हिंदूंचं हित बघणाराच मुख्यमंत्री हिंदूंचं हित बघणाराच आमदार खासदार पंचायत समिती नगरसेवक आणि हिंदू शब्दा व्यतिरिक्त सनातन वैदिक हिंदू धर्माचं उदात्तीकरण त्याचा सम्मान आदर आचरण त्याच तत्वज्ञानाला प्यायलेला छत्रपती शिवप्रभूंसारखा जिवंत असा भारत भूमीचा सुपुत्र ज्याच्या ठाई आपल्याला दिसेल तोच आमचा राजकीय प्रतिनिधी असेल आम्ही राजकीय प्रतिनिधी म्हणून स्वतःच्या कोणतरी भारत तोडो यात्रा काढतंय आजकाल राहुल गांधीने भारत तोडो यात्रा काढली आहे भारत जोडो यात्रा नाही भारत तोडो यात्रा कारण तो कधी सावरकरांवर बोलतोय कधी दर्ग्यात जाऊन डुंगणवर करतोय कधी काय करतोय त्याचं त्यालाच कळत नाही कधी चीनच्या फेवर मध्ये बोलतोय कधी अमेरिकेच्या विरोधात बोलतोय मला म्हणजे विनोद वाटतो की कुठच्या तुकार लोकांना एका फक्त एका कुळात जन्माला आली म्हणून आपल्यावर लादण्यात आली मतस्तु माहिती कोडतारे नम्म प्रतिनिधी श्रीधर नोडता इद्दीवि इन्नु बेंकि हरिद्रू कूड अदु होगे हंगे आडतिदिन अदक्के चुनावणेवरेगू इदु हंगे जीवंत इरुत्ते बट इवरदू कूड अदे अश्लील पदन पाळके इवरदू कूड ವಿವಾದ ಸ್ವರೂಪ ಪಡೆದುಕೊಳ್ಳೋದು ಕನ್ಫರ್ಮ್ ಅಂತ ಅನಿಸ್ತಾ ಇದೆ ಖಂಡಿತವಾಗಿಯೂ ಪ್ರಭು ಏನಂದ್ರೆ 2023 ಚುನಾವಣೆ ಹತ್ತಿರ ಬರ್ತಾ ಇದೆ ಬರ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸತೀಶ್ ಜಾರಕಿಹೊಳಿ ವಿರುದ್ಧ ಒಂದು ಏನು ಹಿಂದೆ ಸತೀಶ್ ಜಾರಕಿಹೊಳಿ ನೀಡಿದಂತ ಹೇಳಿಕೆ ಇದೆ ಆ ಹೇಳಿಕೆ ವಿವಾದಕ್ಕೆ ಆಗಲೇ ಅಂತ್ಯವಾದರೂ ಕೂಡ ಈಗ ಅದೇ ವಿಚಾರ ಮುಂದಿಟ್ಟುಕೊಂಡು ರಾಜಕೀಯ ಒಂದು ಲಾಭಕ್ಕಾಗಿ ಒಂದು ಸಮಾವೇಶಗಳನ್ನು ಮಾಡ್ತಿರ್ತಕ್ಕಂಥ ಬಹಳ ಸ್ಪಷ್ಟವಾಗಿ ಕಂಡು ಬರುತ್ತೆ ಅಂದ್ರೆ ಪ್ರಮುಖವಾಗಿ ಎಲ್ಲೆಲ್ಲಿ ಮರಾಠ ಪ್ರದೇಶಗಳು ಮರಾಠ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೋ ಅಲ್ಲಿ ಈ ರೀತಿಯ ಒಂದು ಏನು ಸಮಾವೇಶ ಮಾಡ್ತಾ ಇದ್ದಾರೆ ಈ ಹಿಂದೆ ಎಂಕನ್ ಮಡಿಯಲ್ಲಿ ಕೂಡ ನಾನು ಹಿಂದೂ ಅನ್ನೋ ಒಂದು ಕಾರ್ಯಕ್ರಮವನ್ನ ಚಕ್ರವರ್ತಿ ಸುಲ್ಲಿಬೆಲೆ ನೇತೃತ್ವದಲ್ಲಿ ಮಾಡಲಾಗಿತ್ತು ತದನಂತರ ಏನಂದ್ರೆ ಈಗ ಏನು ಅದೇ ಎಂಕನ್ ಮಡಿ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅಂದ್ರೆ ಬೆಳಗಾವಿ ತಾಲೂಕಿನ ಕಡೋಲಿ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮ ಆಯೋಜಿಸಲಾಗಿದೆ ನಿನ್ನೆ ಆಯೋಜಿಸಲಾಗಿತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಸತೀಶ್ ಜಾರಕಿಹೊಳಿ ಅವರನ್ನೇ ಒಂದು ಏನು
ಟಾರ್ಗೆಟ್ ಮಾಡ್ಕೊಂಡು ಒಂದು ಮಾತುಗಳನ್ನು ಆಡಿರತಕ್ಕಂತದ್ದು ಪರೋಕ್ಷವಾಗಿ ಅವರ ಹೆಸರನ್ನು ಎಲ್ಲಿ ಕೂಡ ಪ್ರಸ್ತಾಪ ಮಾಡಿದ್ರು ಕೂಡ ಏನು ಹಿಂದೂ ರಾಷ್ಟ್ರ ಸೇನಾ ಅಧ್ಯಕ್ಷ ಅಂತ ಧನಂಜಯ ಭಾಯಿ ದೇಸಾಯಿ ಅನ್ನೋಂತರ ಒಂದು ಭಾಷಣ ಮಾಡ್ತಾರೆ. ಆ ಭಾಷಣದಲ್ಲಿ ಒಂದು ಸತೀಶ್ ಜಾರಕಿಹೊಳಿ ವಿರುದ್ಧ ಒಂದು ಏನು ಪರೋಕ್ಷವಾಗಿ ಒಂದು ಟೀಕೆ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಅಂದ್ರೆ ಕರ್ನಾಟಕದಲ್ಲಿ ಓರ್ವ ತಾಯಿಯ ಪತಿ ಇದ್ದಾನೆ, ಆತನ ಹುಡುಕೋದಕ್ಕೆ ಬಂದಿದ್ದೇನೆ, ವಿಧಾನಸಭೆ ಫಾರ್ಮ್ ನಲ್ಲಿ ತಾನು ಹಿಂದೂ ಅಂತ ಬರೀತಾನೆ, ಆದ್ರೆ ಏನು ಹುಟ್ಟಿ ಬಂದ ತಾಯಿಯ ಗರ್ಭವನ್ನೇ ಅಸ್ಲೀಲ ಅಂತಾರೆ ಅನ್ನುವಂತ ಒಂದು ಮಾತುಗಳಾಡಿರ್ತಕ್ಕಂಥದ್ದು. ಜೊತೆಗೆ ಈತ ಸನ್ನಿ ಲಿಯೋನ್ ಮಗನಿದ್ದಾನ ಅಥವಾ ಬೇರೆಯವ್ರ ಮಗನಿದ್ದಾನ ಅನ್ನುವಂತ ಈ ರೀತಿಯ ಒಂದು ನಾಲಿಗೆ ಹರಿಬಿಡುವ ಮೂಲಕ ಸತೀಶ್ ಜಾರಕಿಹೊಳಿ ವಿರುದ್ಧ ಒಂದು ಒಂದು ಈ ರೀತಿಯ ಒಂದು ಮಾತುಗಳನ್ನ ಆಡಿರ್ತಕ್ಕಂಥದ್ದು. ಈಗಾಗಲೇ ಒಂದು ಹೇಳಿಕೆ ಏನಿದೆ, ಹೇಳಿಕೆ ಸಾಕಷ್ಟು ಈಗ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ಕೂಡ ವ್ಯಕ್ತವಾಗಿರ್ತಕ್ಕಂಥದ್ದು. ಜೊತೆಗೆ ಯಾವುದೇ ಒಂದು ವಿಚಾರದಲ್ಲಿ ಪರ ಮತ್ತು ವಿರಳವಾದಂತಹ ಟೀಕೆಗಳು ಇದೇ ಇರುತ್ತೆ ಸಾಮಾನ್ಯವಾಗಿ, ಆದ್ರೆ ಅದಕ್ಕೊಂದು ಇತಿಮಿತಿಗಳಲ್ಲಿ ಮಾತನಾಡಬೇಕು ಅನ್ನುವಂತ ಮಾತುಗಳು ಕೂಡ ಸಾರ್ವಜನಿಕರಿಂದ ಕೇಳಿಬರ್ತಾ ಇದೆ ಪ್ರಭು. ಅಂದ್ರೆ ಶ್ರೀಧರ್, ಈಗ ದೊಡ್ಡ ಮಟ್ಟದ ಪ್ರತಿಭಟನೆಗಳಿಗೆ ರಾಜಕೀಯ ಅಂದ್ರೆ ರಾಜಕೀಯ ಬಣ್ಣವನ್ನು ಕೂಡ ಇದು ಪಡೆದುಕೊಳ್ಬಹುದಾ ಅಂತ? ಖಂಡಿತವಾಗಿಯೂ ಪ್ರಭು, ಇದನ್ನ ರಾಜಕೀಯವಾಗಿ ಒಂದು ಬಳಸಿಕೊಳ್ಳುವಂತ ಪ್ರಯತ್ನವನ್ನ ಬಿಜೆಪಿ ಮಾಡ್ಕೊಳ್ತಾ ಇರ್ತಕ್ಕ ಬಹಳ ಪ್ರಮುಖವಾಗಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕಂದ್ರೆ ಈಗಾಗಲೇ ಏನು ಸತೀಶ್ ಜಾರಕಿಹೊಳಿ ವಿರುದ್ಧ ಬಿಜೆಪಿ ಹೇಗಾದ್ರೂ ಮಾಡಿ ಶತಾಯಗತವಾಗಿ ಈ ಬಾರಿ ಸೋಲಿಸ್ಬೇಕು ಅನ್ನುವಂತ ಒಂದು ತೀರ್ಮಾನ ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಆ ಒಂದು ಹಿಂದುತ್ವ ಅಲೆಯನ್ನ ಎಂಕನ್ ಬಡಿ ಮತ ಕ್ಷೇತ್ರದಲ್ಲಿ ಸೃಷ್ಟಿಸುವಂತ ಪ್ರಯತ್ನ ಇಲ್ಲಿ ನಡೀತಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಥ್ಯಾಂಕ್ ಯು ಶ್ರೀಧರ್ ಮಾಹಿತಿಗಾಗಿ. ನೋಡಿ, ಮಾತಿರ್ಬೇಕಾದ್ರೆ ಇಷ್ಟು ಅಶ್ಲೀಲವಾಗಿ, ಇಷ್ಟು ಅಸಭ್ಯವಾಗಿ, ನೋಡಿ ಸನ್ನಿ ಲಿಯೋನ್ ಮಗನಿದ್ದಾನ ಅಂತ ಪ್ರಶ್ನೆಯನ್ನು ಮಾಡಿದ್ದಾರೆ. ಸತೀಶ್ ಜಾರಕಿಹೊಳಿ ಕೊಟ್ಟಿದ್ರು, ಹಿಂದೂ ಪದದ ಬಗ್ಗೆ ಅವರು ಕೂಡ ಮಾತನಾಡಿದ್ದಾರೆ, ಅದು ವಿರೋಧ ಎದುರಿಸಿದ್ರು, ಪ್ರತಿಭಟನೆ ಎದುರಿಸಿದ್ರು, ಆಕ್ರೋಶ ವ್ಯಕ್ತವಾಯಿತು, ಆಮೇಲೆ ಪದವನ್ನು ವಾಪಸ್ ತೆಗೆದುಕೊಂಡ್ರು. ಬಟ್ ನೋಡಿ, ಇದು ಧರ್ಮದ ವಿಚಾರ ಅಂತ ಬಂದಾಗ ಯಾವ ರೀತಿಯಾಗಿ ಆರೋಪ ಪ್ರತ್ಯಾರೋಪಗಳು ಎಲ್ಲಿಯ ಮಟ್ಟಕ್ಕೆ ಹೋಗುತ್ತೆ ಅಂಥೇಳಿ, ಯಾರ್ಯಾರ ಬಾಯಲ್ಲಿ ಎಂತಿಂಥ ಮಾತುಗಳು ಬರ್ತಾ ಇದೆ ನೋಡಿ. ಅದರಲ್ಲೂ ಬಿಜೆಪಿ ಇದನ್ನು ರಾಜಕೀಯ ದಾಳವಾಗಿ ಬಳಕೆ ಮಾಡಿಕೊಳ್ತಾ ಇದೆ.